ಗೈಸ್ ಇನ್ನೊಂದು ಕ್ವಶನ್ ನೋಡಿ ಜ್ಯೋತಿ ಕಂಪನಿ ಅಕ್ವೈರ್ಡ್ 80,000 ಆರ್ಡಿನರಿ ಶೇರ್ಸ್ ಆಫ್ ಸ್ವಾತಿ ಕಂಪನಿ ಫಾರ್ 15 lakh ರುಪೀಸ್ ಆನ್ 1st of January 2023. ಸಿ 1st of January 2023 ಸೊ ಜ್ಯೋತಿ ಕಂಪನಿ ಸ್ವಾತಿ ಕಂಪನಿನ ಪರ್ಚೇಸ್ ಮಾಡಿದೆ ಯಾವತ್ ಪರ್ಚೇಸ್ ಮಾಡಿದಂದ್ರೆ 1/1/2022 ಅಂದ್ರೆ ಬಿಗಿನಿಂಗ್ ಆಫ್ ದ ಇಯರ್ ದಿ ವೆರಿ ಬಿಗಿನಿಂಗ್ ಆಫ್ ದ ಇಯರ್ ಅಲ್ಲೇ ಪರ್ಚೇಸ್ ಮಾಡಿದೆ ಎಷ್ಟು ಸಾವಿರ ಶೇರ್ಸ್ ಪರ್ಚೇಸ್ ಮಾಡಿದೆ ಅಂದ್ರೆ 80,000 ಶೇರ್ಸ್ ಅನ್ನ ಪರ್ಚೇಸ್ ಮಾಡಿದೆ ಹಾಗಾದ್ರೆ ಜ್ಯೋತಿ ಕಂಪನಿನಲ್ಲಿ ಒಟ್ಟು ಶೇರ್ಸ್ ಎಷ್ಟಿತ್ತು ಅಂದ್ರೆ 1 lakh ಶೇರ್ಸ್ ಇತ್ತು 1 lakhದಲ್ಲಿ ಜ್ಯೋತಿ ಕಂಪನಿಗೆ 80,000 ಮಾರುತ್ತೆ ಇನ್ನ ಎಸ್ ಕಂಪನಿ ಎಷ್ಟು ಇರುತ್ತೆ ಅಂದ್ರೆ 20,000 ಶೇರ್ಸ್ ಇರುತ್ತೆ ಹಾಗಾದ್ರೆ 80:2 ಅಥವಾ 20% 80% ಶೇರು ಇರುತ್ತೆ ಇದನ್ನ ನಾವು ಹೋಲ್ಡಿಂಗ್ ರೇಷಿಯೋ ಅಂತ ಹೇಳ್ತೀವಿ ಹೋಲ್ಡಿಂಗ್ ರೇಷಿಯೋ ಹಾಗಾದ್ರೆ ಈ 80,000 ಶೇರ್ಸ್ ಗೆ ಟೋಟಲ್ ಕನ್ಸಿಡರೇಷನ್ ಕೊಟ್ಟಿರೋದು ಎಷ್ಟಪ್ಪ ಅಂದ್ರೆ 15 lakh ರುಪೀಸ್ ಅಷ್ಟು ಕನ್ಸಿಡರೇಷನ್ ಕೊಟ್ಟಿದ್ದಾರೆ ಅವರು ಹೇಳ್ತಾ ಇದ್ದಾರೆ ಹಾಗೆ ಅಸೆಟ್ಸ್ 14 lakhs ಇದೆಯಂತೆ ಶೇರ್ ಹೋಲ್ಡರ್ಸ್ ಫಂಡ್ ಶೇರ್ ಕ್ಯಾಪಿಟಲ್ 1 lakh ಶೇರ್ಸ್ ಆಫ್ ರುಪೀಸ್ 1 each ರಿಟೈನ್ ಅರ್ನಿಂಗ್ಸ್ 4 lakh ರುಪೀಸ್ ಇದೆ ಸೊ ಟೋಟಲ್ 18 lakhs ಇದೆ ಕ್ಯಾಲ್ಕುಲೇಟ್ ಗುಡ್ ವಿಲ್ ಆಫ್ ದ ಜ್ಯೋತಿ ಕಂಪನಿ ಕ್ಯಾಲ್ಕುಲೇಟ್ ದ ಗುಡ್ ವಿಲ್ ಆಫ್ ದ ಜ್ಯೋತಿ ಕಂಪನಿ ಅಂತ ಇದೆ ಈಗ ಹೋಲ್ಡಿಂಗ್ ರೇಷಿಯೋ 80:20 ಆಯ್ತು ಟೋಟಲ್ ಕನ್ಸಿಡರೇಷನ್ ಕೊಟ್ಟಿರೋದು 15 lakh ರುಪೀಸ್ ಹಾಗಾದ್ರೆ ಇದರಲ್ಲಿ ಆಡ್ non controlling interest what is non controlling interest andre nodi 1 lakh shares of rupees 1 each total share capital 1 lakh itto ee 1 lakh dalli jyoti company 80% purchase madidre inna s company ili est irutte andre 20% irutte idu 20,000 ಇದೆಷ್ಟು 20,000 ಹಾಗೆ ರಿಟೈನ್ಡ್ ಅರ್ನಿಂಗ್ಸ್ ಇದೆ ಅಂದ್ರೆ 4 lakhs ಸೊ ಇದು ಶೇರ್ ಕ್ಯಾಪಿಟಲ್ ರಿಟೈನ್ಡ್ ಅರ್ನಿಂಗ್ಸ್ 4 lakh ರುಪೀಸ್ ಇದೆ ಈ 4 lakhs ಅಲ್ಲಿ 20% ಅಂದ್ರೆ 80,000 ರುಪೀಸ್ ಬರುತ್ತೆ ಇದು 1 rupee ಬದಲು 10 rupees ಮಾಡ ಸೋ ದಟ್ 10 lakhs ಆಗುತ್ತಾ ಎಸ್ 10 lakhs ಆಗುತ್ತೆ ಇಲ್ಲಿ 10 lakhs ಅಂದ್ರೆ ಇಲ್ಲಿ 2 lakhs ಆಗುತ್ತೆ ಅಲ್ಲಿಗೆ ಟೋಟಲ್ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಬಂದು 2,80,000 ರುಪೀಸ್ ಆಗುತ್ತೆ ಇದನ್ನ ಕನ್ಸಿಡರೇಷನ್ ಟ್ರಾನ್ಸ್ಫರ್ಗೆ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಅನ್ನ ಆಡ್ ಮಾಡಿದ್ರೆ ಟೋಟಲ್ 17,80,000 ರುಪೀಸ್ ಬರ್ತಾ ಇದೆ ಇದರಲ್ಲಿ ಏನ್ ಮೈನಸ್ ಮಾಡ್ಬೇಕಪ್ಪ ಅಂದ್ರೆ ಇದರಲ್ಲಿ ಒಟ್ಟು ಎಂತ ಅಸೆಟ್ಸ್ ಅದು ಫೇರ್ ವ್ಯಾಲ್ಯೂ ಆಫ್ ದ ಅಸೆಟ್ಸ್ ಎಷ್ಟಿದೆ ಅಂತ ನೋಡೋಣ ಸಿ ದ ಫೇರ್ ವ್ಯಾಲ್ಯೂ ಆಫ್ ದ ಅಸೆಟ್ಸ್ ಅಕ್ವೈರ್ಡ್ ಬೈ ದ ಕಂಪನಿ ಫೇರ್ ವ್ಯಾಲ್ಯೂ ಆಫ್ ಅಸೆಟ್ಸ್ ಅಕ್ವೈರ್ಡ್ ಟೋಟಲ್ ಫೇರ್ ವ್ಯಾಲ್ಯೂ ಆಫ್ ದ ಅಸೆಟ್ಸ್ ಬಂದು 10 lakh ರುಪೀಸ್ ಇದೆ ಅದನ್ನೇ ನಾವೇನಂತ ಹೇಳ್ತೀವಿ ಆರ್ಡಿನರಿ ಶೇರ್ ಕ್ಯಾಪಿಟಲ್ ಅಥವಾ ಅಸೆಟ್ಸ್ ಟೋಟಲ್ 10 lakh ರುಪೀಸ್ ಇದೆ ಹಾಗೆ ರಿಟೈನ್ಡ್ ಅರ್ನಿಂಗ್ಸ್ ಟೋಟಲ್ 4 lakh ರುಪೀಸ್ ಇದೆ ಇದನ್ನ ಮೈನಸ್ ಮಾಡಿದ್ರೆ ಇನ್ನ 3,80,000 ರುಪೀಸ್ ಅಷ್ಟು ನೆಟ್ ಗುಡ್ ವಿಲ್ ಬರುತ್ತೆ ಎಷ್ಟು ಬರುತ್ತೆ ನೆಟ್ ಗುಡ್ ವಿಲ್ ಬರುತ್ತೆ 3,80,000 ರುಪೀಸ್